ಇವಾಗ ಹೊಸ ವೆಲ್ಕಮ್ ಆಯಿತು. ನಾನು ಉಚ್ಚಳಿ ಮುಂಜಾನೆಯಲ್ಲಿ ಬಂದಿದ್ದೀನಿ. ನಮ್ಮ ಬೈಕ್ ಮೆಕ್ಯಾನಿಕ್ಕು ಲಾಸ್ಟ್ ಟೈಮ್ ಅಂದಿದ್ದು ಆಯಿಲ್ ಚೇಂಜ್ ಮಾಡೋಕ್ಕೆ. ಆಯಿಲ್ ಚೇಂಜ್ ಲೂಸ್ ಅದೇ ಮಾಡಿಸ್ಕೊಳ್ಳಿ ಅಂತ ನಾನು ಮಾಡಿಸ್ಲಿ, ನಾನು ಮಾಡ್ಸೋಣ ಆಯಿಲ್ ಚೇಂಜ್ ಮಾಡ್ಸೋಣಂತೆ. ಈಗ ಆಯಿಲ್ ಚೇಂಜ್ ಮಾಡ್ಸೋಕೆ ಹೋದಾಗ ಆಯಿಲ್ ಚೇಂಜ್ ಮಾಡಿಸ್ಬೇಕು, ಆಮೇಲೆ ಮಾಡ್ತೀನಿ ಅಂತ ಇದ್ದಾರೆ. ಆಮೇಲೆ ಅದು ಬಂಚಂಗಿ ಟೂಲರ್ ಎಲೆಕ್ಟ್ರಿಕ್ ಮೆಕ್ಯಾನಿಕ್ ಶಾಪ್ ಆಪೋಸಿಟಲ್ಲಿ ಇದ್ದೀನಿ ನಾನು. ಸೆಕೆಂಡ್ ಬರುತ್ತೆ ಶಾಪ್ ಇದು. ಆಪೋಸಿಟಲ್ಲಿ ಬರುತ್ತೆ ಶಾಪ್. ಇಲ್ಲೆಲ್ಲೂ ಬೋರ್ಡ್ ಇಲ್ಲ ಇವ್ರದ್ದು. ಆಪೋಸಿಟ್ ಬರುತ್ತೆ ಶಾಪ್. ಆ್ಯಂಡ್ ಟೂಲರ್ಸ್ ಎಲ್ಲ ಥರ ವೆಲ್ಡಿಂಗ್ ಮಾಡ್ತಾರೆ ಅಂತವ್ರು. ಇದು ಆಮೇಲೆ ಒಂದು ಎಂಜಿನ್ ಬೋರ್ಡ್ ತೊಗೋಬೇಕಾಗ್ತಾನೆ. ಹೊಸ ಎಂಜಿನ್ ಬೋರ್ಡ್ ಪರ್ಚೇಸ್ ಮಾಡ್ಬೇಕು ಈಗ ಪ್ಲೇಸ್ ಶಾಪಲ್ಲಿ. ಆಮೇಲೆ ಎಂಜಿನಲ್ಲಿ ಫಿಟ್ ಮಾಡ್ತಾರೆ ಅಂತ ಹೊಸ ಎಂಜಿನಲ್ಲಿ. ಹಾಂ ಹಾಂ ನಿಮ್ಮೇನು ಶಾಪ್ ಹೆಸರು? ಕರ್ನಾಟಕ ಗ್ಯಾಸ್ ವೆಲ್ಡಿಂಗ್. ಕರ್ನಾಟಕ ಗ್ಯಾಸ್ ವೆಲ್ಡಿಂಗ್ ಆಪೋಸಿಟ್ ಬಂಚಗಿರಿ ಟೂಲ್ ಎಲೆಕ್ಟ್ರಿಕ್ ಮೆಕ್ಯಾನಿಕ್ ಶಾಪ್ ಆಪೋಸಿಟ್ ಬರುತ್ತೆ. ಗ್ಯಾಸ್ ಯಾವ ಥರ ವೆಲ್ಡಿಂಗ್ ಎಲ್ಲ ಮಾಡ್ತೀರಾ? ಅಲ್ಯೂಮಿನಿಯಂ ವೆಲ್ಡಿಂಗ್ ಮಾಡ್ತೀವಿ, ಪ್ಲಾಸ್ಟಿಕ್ ವೆಲ್ಡಿಂಗ್ ಮಾಡ್ತೀವಿ, ಆಮೇಲೆ ಗಾಡಿ ಎಲ್ಲ ಚಾಸಿ ಬೆಂಡು ಅದೆಲ್ಲ ಮಾಡ್ತೀವಿ. ಚಾಸಿ ಅಂದರೆ ರಿಪೇರಿ ಮಾಡ್ತಾರೆ ಬೆಂಡ. ಅದಕ್ಕೆ ಆಪೋಸಿಟ್ ಟೂಲ್ ಅಂತ ಮಾಡ್ತೀರಾ? ಟೂಲರ್ಸ್ ಬೆಂಡಿಂಗ್ ಅಂತ. ಟೂ ವೀಲರು ಮಾಡ್ತೀವಿ, ಕಾರು. ಆಯಿತು. ಆಲ್ ಟೈಪ್ ವೆಲ್ಡಿಂಗ್ ಸಿಗುತ್ತೆ ನಿಮ್ಮ ಹತ್ರ. ಎಕ್ಸಾಸ್ಟ್ ವೆಲ್ಡಿಂಗ್ ಮಾಡ್ತೀರಾ? ಲೈಕ್ ಯಾರ ಯುವಕರಿಗೆ ಎಕ್ಸಾಸ್ಟ್ ಸೌಂಡ್ ಬೇಕು, ಅದು ವೆಲ್ಡ್ ಮಾಡಿಕೊಡ್ತಾರಾ ನೀವು? ಗೊತ್ತಿಲ್ಲ, ಓನರ್. ಆಯ್ತು. ಏನಾಗಿದೆ ಆಚುಕ್ ಪ್ರಾಬ್ಲಮ್? ಹಾಂ ಆಯಿತು. ಲಾಸ್ಟ್ ಟೈಮ್ ಬಂದಿದ್ದು ಮೆಕ್ಯಾನಿಕ್, ಅದು ಮಂಜು ಮೆಕ್ಯಾನಿಕ್ ಅವರು ಕರೆದಿದ್ದು ಬಂದೇನಂತ. ಆಲ್ಚೆ ಮಾಸ್ತಾಗಿ ಹೋಗಿದ್ದೆ ಡ್ಯೂಟ್ ಸರ್ವಿಸ್ ಅಂತ. ಅವರನ್ನು ಮಾಸ್ಬಿಟ್ಟು ಬನ್ನಿ ಆಲ್ಚೇಂಜ್ ಮಾಡ್ತೀನಿ ಅಂತ ನನಗೆ ಅವ್ರು ಅದಕ್ಕೆ ಬಂದಿದ್ದೀನಿ. ಇದು ಮಾಸ್ಲಿನೇನೆ ಏನು ಆಯಿಲ್ ಲೀಕ್ ಆಗುತ್ತಾ? ಇದು ಮಾಸ್ಲಿನೇ ಎಂಜಿನ್ ಫೀಸ್ ಆಗುತ್ತಾ? ಹೌದು. ಅವ್ರಿಗೆ 1500 ಒಳಗಡೆ ಗಾಡಿ ಓದಿದೆ ಆಗ ಆಲ್ಚೇಂಜ್ ಮಾಡಿಸ್ಬೇಕಂತ ಬಂದೆ. ಅವ್ರು ಅಂದರೆ ತಕ್ಷಣ ಮಾಡಿಸ್ಬೇಕಂತ ಮೆಕ್ಯಾನಿಕ್ ಅವರು. ಅದಕ್ಕೆ ಇಲ್ಲೇ ಅವ್ರು ಅಡ್ರೆಸ್ ಕೊಡ್ತಾರೆ ನಂಗೆ, ಅವರ ಲೊಕೇಶನ್ ನಂಗೆ ಅವರು ಬಂದಿದ್ದು. ನಿಮ್ಗೆ ಗೊತ್ತೇನೋ ಅವ್ರು ಮಂಜು ಮೆಕ್ಯಾನಿಕ್ನ? ಗುಬಲಾಲಲ್ಲಿ ಬರುತ್ತೆ. ನಾನು ಅಲ್ಲೇ ಸರಿ ಬರೋ ಗಾಡಿನ ಸರ್ವಿಸ್ ಮಾಡಿಸೋದು. ಅವರೇ ನಂಗೆ ಅಂದಿದ್ದು. ಅವ್ರು ಅಂದಿದ್ದು ಲಾಸ್ಟ್ ಮಾಡಿಸ್ಬಿಡಿ ಅಂತ. ಅದಕ್ಕೆ ನಾನು ಅವ್ನು ಮಾಸ್ರ ಅಂತ ಹಂಗೆ ಮಾಡಿದ್ದು. ಏನಕ್ಕ ಯಾಕೆ ಹೇಳಿದ್ದು? ನಿನ್ನ ಚೂರು ಹೋಗ್ಬಿಟ್ಟಿದೆ ಎಂಜಿನ್ ಫೀಸ್ ಆಗ್ತೈತೆ ಈಗ. ನಿನ್ನ ಚೂರು ಕಂಡು ಹೋಗ್ಬಿಟ್ಟು ಎಂಜಿನ್ ಫೀಸ್ ಆಗ್ತೈತೆ ಈಗ. ರೈಟ್ ಟೈಮಿಗೆ ಬಂದೆ ನಾನು. ನೀವು ಓದ್ಬಿಟ್ಟು ಫಿಟ್ಟಾಗುತ್ತೆ, ಹೊಸ ಬಟ್ಟೆ ಹಾಕ್ಬೇಕು ನಾನು. ಆಯಿತು, ನಿಮ್ಮದಿದೆ ಬೋಲ್ಟು? ಆಯಿತು. ಸ್ಟಾಕ್ ನೆಟ್ಟು ಬೈಕಿಗೆ ಬರೋದು ಚೇಂಜ್ ಮಾಡಿಸಿಲ್ಲ ಅಂದ್ಕೊಟ್ಟೆ ನಿಮಗೆ. ಈ ಚೆಕ್ ಲೂಸ್ ಆಗ್ಬಿಟ್ಟಿದೆ ಅಂತ ರಿಪೇರ್ ಮಾಡೋಕ್ಕೆ ಬಂದಿದ್ದೀನಿ. ರಿಪೇರಿಂಗು ಇದು ನಾನು ಗಾಡಿ ಮಾತಾಡ್ತಾರೆ. ಬಜಾಜ್ ಪಲ್ಸರ್ 150 2007 ಮಾಡೋ ಬಜಾಜ್ ಪಲ್ಸರ್ ಇದು. ಈ ಗಾಡಿಗೆ ಎಂಜಿನ್ ಆಯಿಲ್ ಲೂಸ್ ಲೀಕ್ ಆಗ್ತೈತೆ ಅಂತ. ಲೀಕ್ ಆಗ್ತಲ್ಲ, ಲೂಸ್ ಆಗ್ಬಿಟ್ಟಿದೆ. ಇನ್ನೊಂದು ಮಾಡಿದ್ದು ಮಾಡಿಸಲಿಲ್ಲ. ಈ ಗಾಡಿ ಓವರ್ಡ್ಯೂ ಇದೆ ಸರ್ವಿಸ್ ಮಾಡಿಸ್ಬೇಕು. ಅದಕ್ಕೆ ಈಗ ಮಾಡಿಸ್ತಾ ಇದೆ ಸರ್ವಿಸ್. ರಿಪೇರ್ ಮಾಡಿಸ್ತಾ ಹೋಗ್ತಿದ್ದಾನೆ. ಹೊಸ ರೈನ್ ಬೋಟ್ ಹಾಕ್ಬೇಕಂತ ಗಾಡಿಗೆ ನೋಡೋಣ.
ಎಷ್ಟು ಟೈಮ್ ಬರೋದು ಗೊತ್ತಿಲ್ಲ ಈ ಗಾಡಿ ಮತ್ತೆ ಗಾಡಿ ರಿಪೇರ್ ಮಾಡೋಕ್ಕೆ ಓಲೆ ಬಿಗ್ ಮಾಡ್ತಿದ್ದೀರಾ ಹೋಲ್ನ ನೀವು ಹೋಲ್ ದೊಡ್ಡ ಸೈಜ್ ಮಾಡ್ತಿದ್ದೀರಾ ಹೋಲ್ನ ಈಗ ಮಾಡಿದ್ದು ನೀವು ವೆಲ್ಡಿಂಗ್ ಮಾಡಿದ್ದು एकच घ्या ಆಯಿತು ನಿಮ್ಮ ಮುಟ್ಟೆ ಎಲ್ಲ ಕಸ ಬಂದು ನಿಮ್ಮ ಮುಟ್ಟೆ ಎಂಜಿನ್ ಬೋರ್ಡ್ ಸಿಕ್ಬಿಡುತ್ತೆ ಪಾರ್ಟ್ ಹೊಸದು ಎಲ್ಲ ಬೇಕ್ಸ್ ಸಿಗುತ್ತೆ ನಿಮ್ಮ ಹತ್ರ ಆಲ್ಮೋಸ್ಟ್ ಎಲ್ಲ ಬೇಕ್ಸ್ ಎಂಜಿನ್ ಬೋರ್ಡ್ ಇದೆ ನಿಮ್ಮ ಹತ್ರ ಈಗ ಯಾರು ಬೇಕ್ಸ್ ಮಾಡ್ತಾರೆ ನಿಮ್ಮ ಹತ್ರ ಈ ಥರ ಬಂದರೆ ಅಂದರೆ ನೀವು ಕೆ ಟಿ ಎಮ್ ಬೇಕು ಮಾಡ್ತೀರಾ ನೀವು ಹಾಂ ಅಂದರೆ ಒಂದು 100 cc ಎಷ್ಟು ಸೀಸ್ನಾಗ ಮಾಡ್ತೀರಾ 100 cc ಎಷ್ಟು ಸೀಸ್ನಾಗ ಮಾಡ್ತೀರಾ ನೀವು ಈ ಥರ ರೆಡಿ ಮಾಡ್ತೀರಾ ಸೂಪರ್ ಬೇಕು ಮಾಡ್ತೀರಾ ನೀವು ಆಲ್ಮೋಸ್ಟ್ ಹಾಂ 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 ಈಗ ಕಸ್ಟಮರ್ ಯಾವ ರೀತಿ ತಂದು ನೀವು ರೆಡಿ ಮಾಡ್ತೀರಾ ಕೆಲಸ ಹಾಂ ಈ ಕೆಲಸ ಶೋರೂಮಲ್ಲಿ ಮಾಡಲ್ಲ ಈ ಕೆಲಸನ ಶೋರೂಮ್ನು ಮಾಡ್ತಾರೆ ಈ ಕೆಲಸನ ಶೋರೂಮಲ್ಲಿ ಇರ್ತಾರೆ ಈ ಕೆಲಸ ನಿಮಗೆ ಕಸ್ಟಮರ್ನ ಆಯಿತು ಓಲ್ಡ್ ಬೇಕ್ಸು ಮಾಡ್ತೀರಾ ನೀವು 2 ಸ್ಟ್ರೋಕು ಮಾಡ್ತೀರಾ ನೀವು 2 ಸ್ಟ್ರೋಕ್ ಬೈಕ್ಸ್ ಹಾಂ ಸ್ಕೂಟರ್ ಆ್ಯಂಡ್ ಬೈಕ್ಸ್ ಕಾರು ಎಲ್ಲ ಮಾಡ್ತೀರಾ ಆಲ್ ಹಾಂ ಆಗಿದೆ ವರ್ಕ್ ಆಯಿತಾ ಇವಾಗೇನು ಲೀಕ್ ಆಗಲ್ಲ ಏನು ಆಗಲ್ಲ ಹಾಂ ಆಯ್ತು ನೋಡಿ ಕೆಲಸ ಆಯ್ತಾ ಫೈನಲಿ ನನಗೆ ರೆಡಿ ಆಗಿದೆ ಅವತ್ತಲ್ಲಿ ಹೊಸ ಇಂಜಿನ್ ಬೋಲ್ಟ್ ಹಾಕ್ತೀರ ಅಂತ ಬೆಳ್ನೋರು ಹೊಸ ಇಂಜಿನ್ ಬೋಲ್ಟ್ ಹಾಕ್ತೀರ ಅಂತ ಫಿಟ್ಟಾಗಿದೆ ರೈಟ್ ಟೈಮ್ ಬಂದೆ ವಿದೌಟ್ ಗೆಟಿಂಗ್ ಎಂಜಿನ್ ಗಾಸ್ ಸೀಸ್ ಆಗುತ್ತೆ ಇಂಜಿನ್ ನನಗೆ ಅದು ಬಸ್ಸದ್ದು ಏನೋ ಅಷ್ಟೇ ಇದೇ ಗ್ಯಾಸ್ ಸ್ಟಾಕ್ ಬಂದಿರೋದು ಮಂಜು ಗ್ಯಾಸ್ ಬಂದು ಇದೆ ಗ್ಯಾಸ್ ಒಳ್ಳೆ ಶಾಪು ಆಪೋಸಿಟ್ಟು ಬಂಚೆಟ್ ಟೂಲರ್ ಶಾಪ್ ಇದೆ ಇಲ್ಲಿಗೆ ಬಿಟ್ಟರೆ ಆಪೋಸಿಟ್ ಹೊಟ್ಟೆ ಶಾಪ್ ಬರುತ್ತೆ ಇಲ್ಲಿ ಬಂದು ಗಾಡಿ ರೆಡಿ ಮಾಡಿದೆ ಎಲ್ಲ ನೀಟಾಗಿ ಆಗಿದೆ ಅನ್ಕೋತೀನಿ ಆಲ್ಮೋಸ್ಟ್ ಆಗಿದೆ ರೆಡಿ ಆಗಿದೆ ಅಷ್ಟು ಗ್ಯಾಸ್ ಈಗ ಇನ್ನಷ್ಟು ಆಲ್ ಚೇಂಜ್ ಕೊಡ್ಬೇಕು ನನಗೆ ಬೈಕ್ನ ಅಥವಾ ಓಲೆ ಬಿಗ್ ಮಾಡ್ತಿದ್ದೀರಾ ಹೋಲ್ನ ನೀವು ಹೋಲ್ ದೊಡ್ಡ ಸೈಜ್ ಮಾಡ್ತಿದ್ದೀರಾ ಹೋಲ್ನ ಈಗ ಮಾಡಿದ್ದು ನೀವು ವೆಲ್ಡಿಂಗ್ ಮಾಡಿದ್ದು एकच घ्या ಆಯಿತು ನಿಮ್ಮ ಮುಟ್ಟೆ ಎಲ್ಲ ಕಸ ಬಂದು ನಿಮ್ಮ ಮುಟ್ಟೆ ಎಂಜಿನ್ ಬೋರ್ಡ್ ಸಿಕ್ಬಿಡುತ್ತೆ ಪಾರ್ಟ್ ಹೊಸದು ಎಲ್ಲ ಬೇಕ್ಸ್ ಸಿಗುತ್ತೆ ನಿಮ್ಮ ಹತ್ರ ಆಲ್ಮೋಸ್ಟ್ ಎಲ್ಲ ಬೇಕ್ಸ್ ಎಂಜಿನ್ ಬೋರ್ಡ್ ಇದೆ ನಿಮ್ಮ ಹತ್ರ ಈಗ ಯಾರು ಬೇಕ್ಸ್ ಮಾಡ್ತಾರೆ ನಿಮ್ಮ ಹತ್ರ ಈ ಥರ ಬಂದರೆ ಅಂದರೆ ನೀವು ಕೆ ಟಿ ಎಮ್ ಬೇಕು ಮಾಡ್ತೀರಾ ನೀವು ಹಾಂ ಅಂದರೆ ಒಂದು 100 cc ಎಷ್ಟು ಸೀಸ್ನಾಗ ಮಾಡ್ತೀರಾ 100 cc ಎಷ್ಟು ಸೀಸ್ನಾಗ ಮಾಡ್ತೀರಾ ನೀವು ಈ ಥರ ರೆಡಿ ಮಾಡ್ತೀರಾ ಸೂಪರ್ ಬೇಕು ಮಾಡ್ತೀರಾ ನೀವು ಆಲ್ಮೋಸ್ಟ್ ಹಾಂ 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 ಈಗ ಕಸ್ಟಮರ್ ಯಾವ ರೀತಿ ತಂದು ನೀವು ರೆಡಿ ಮಾಡ್ತೀರಾ ಕೆಲಸ ಹಾಂ ಈ ಕೆಲಸ ಶೋರೂಮಲ್ಲಿ ಮಾಡಲ್ಲ ಈ ಕೆಲಸನ ಶೋರೂಮ್ನು ಮಾಡ್ತಾರೆ ಈ ಕೆಲಸನ ಶೋರೂಮಲ್ಲಿ ಇರ್ತಾರೆ ಈ ಕೆಲಸ ನಿಮಗೆ ಕಸ್ಟಮರ್ನ ಆಯಿತು ಓಲ್ಡ್ ಬೇಕ್ಸು ಮಾಡ್ತೀರಾ ನೀವು 2 ಸ್ಟ್ರೋಕು ಮಾಡ್ತೀರಾ ನೀವು 2 ಸ್ಟ್ರೋಕ್ ಬೈಕ್ಸ್ ಹಾಂ ಸ್ಕೂಟರ್ ಆ್ಯಂಡ್ ಬೈಕ್ಸ್ ಕಾರು ಎಲ್ಲ ಮಾಡ್ತೀರಾ ಆಲ್ ಹಾಂ ಆಗಿದೆ ವರ್ಕ್ ಆಯಿತಾ ಇವಾಗೇನು ಲೀಕ್ ಆಗಲ್ಲ ಏನು ಆಗಲ್ಲ ಹಾಂ ಆಯ್ತು ನೋಡಿ ಕೆಲಸ ಆಯ್ತಾ ಫೈನಲಿ ನನಗೆ ರೆಡಿ ಆಗಿದೆ ಅವತ್ತಲ್ಲಿ ಹೊಸ ಇಂಜಿನ್ ಬೋಲ್ಟ್ ಹಾಕ್ತೀರ ಅಂತ ಬೆಳ್ನೋರು ಹೊಸ ಇಂಜಿನ್ ಬೋಲ್ಟ್ ಹಾಕ್ತೀರ ಅಂತ ಫಿಟ್ಟಾಗಿದೆ ರೈಟ್ ಟೈಮ್ ಬಂದೆ ವಿದೌಟ್ ಗೆಟಿಂಗ್ ಎಂಜಿನ್ ಗಾಸ್ ಸೀಸ್ ಆಗುತ್ತೆ ಇಂಜಿನ್ ನನಗೆ ಅದು ಬಸ್ಸದ್ದು ಏನೋ ಅಷ್ಟೇ ಇದೇ ಗ್ಯಾಸ್ ಸ್ಟಾಕ್ ಬಂದಿರೋದು
ಮಂಜು ಗ್ಯಾಸ್ ಇದೆ ಗ್ಯಾಸ್ ವೆಲ್ಡಿಂಗ್ ಶಾಪು ಆಪೋಸಿಟ್ಟು ಬಂಚೆಟ್ ಟೂ ವೀಲರ್ ಶಾಪ್ ಇದೆ ಇಲ್ಲಿಗೆ ಬಿಟ್ಟರೆ ಆಪೋಸಿಟ್ ವಾಟರ್ ಶಾಪ್ ಬರುತ್ತೆ ಇಲ್ಲಿ ಬಂದು ಗಾಡಿ ರೆಡಿ ಮಾಡಿದೆ ಎಲ್ಲ ನೀಟಾಗಿ ಆಗಿದೆ ಅನ್ಕೋತೀನಿ ಆಲ್ಮೋಸ್ಟ್ ಆಗಿದೆ ರೆಡಿ ಆಗಿದೆ ಅಷ್ಟೇ ಗ್ಯಾಸ್ ಈಗ ಇನ್ನಷ್ಟು ಆಲ್ ಚೇಂಜ್ ಹೋಗ್ಬೇಕು ನನಗೆ ಬೈಕ್ನ ಅಷ್ಟೇ ನೀವೇನು ಶಾಪ್ ಹೆಸರು ಕರ್ನಾಟಕ ಗ್ಯಾಸ್ ವೆಲ್ಡಿಂಗ್. ಕರ್ನಾಟಕ ಗ್ಯಾಸ್ ವೆಲ್ಡಿಂಗ್ ಆಪೋಸಿಟ್ಟು ಬಂಚಗಿರಿ ಟೂ ಎಲೆಕ್ಟ್ರಿಕ್ ಬಗ್ಗೆ ಶಾಪ್ ಆಪೋಸಿಟ್ ಬರುತ್ತೆ ಹಾಂ ಗ್ಯಾಸ್ ಯಾವ ಥರ ವೆಲ್ಡಿಂಗ್ ಮಾಡ್ತೀರಾ ಅಲ್ಯೂಮಿನಿಯಂ ವೆಲ್ಡಿಂಗ್ ಮಾಡ್ತೀವಿ, ಪ್ಲಾಸ್ಟಿಕ್ ವೆಲ್ಡಿಂಗ್ ಮಾಡ್ತೀವಿ, ಆಮೇಲೆ ಗಾಡಿ ಎಲ್ಲ ಚಾಸಿ ಬೆಂಡು ಅದೆಲ್ಲ ಮಾಡ್ತೀವಿ. ಚಾಸಿ ಅಂದರೆ ರಿಪೇರಿ ಮಾಡ್ತಾರೆ ಬೆಂಡ ಅಂದರೆ ಬರೀ ಟೂ ವೀಲರ್ಸೇ ಮಾಡ್ತೀರಾ ಟೂ ವೀಲರ್ಸೇ ಬೆಂಡಿಂಗ್ ಅಷ್ಟೇ ಟೂ ವೀಲರು ಮಾಡ್ತೀವಿ, ಕಾರು ಆಯಿತು ಆಟೋಪೇ ಬೆಲ್ಡಿಂಗ್ ಸಿಗುತ್ತೆ ನಿಮ್ಮ ಹತ್ರ ಎಕ್ಸಾಸ್ಟ್ ವೆಲ್ಡಿಂಗು ಮಾಡ್ತೀರಾ ಲೈಕ್ ಯಾರ್ಯಾಗ ಯುವಕರಿಗೆ ಎಕ್ಸಾಸ್ಟ್ ಸೌಂಡ್ ಬೇಕು ಅದೂ ಬೆಲ್ಡ್ ಮಾಡಿಕೊಡ್ತಾರಾ ನೀವು ಅದು ಗೊತ್ತಿಲ್ಲ, ಅದು ಓನರ್ ಗೊತ್ತಿಲ್ಲ. ಆಯ್ತು ಎಲ್ಲ